ಈಗಲೂ ನಿಜ ಹೇಳ್ತಾ ಇದ್ದೀನಿ ಕೇಳಿ. ಯಜಮಾನ್ರು ಹೇಳಿರ್ಲಿಲ್ಲ ಅಂದ್ರೆ ನಾನು ಮದುವೆನೇ ಆಗ್ತಾ ಇರ್ಲಿಲ್ಲ. ಅವ್ರು ಹೇಳಿರೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಶ್ರಾವಣಿ ಮೇಡಮ್ ಕುತ್ತಿಗೆ ತಾಳಿ ಕಟ್ಟಿದ್ದೆ. ಇಲ್ಲ ಇಲ್ಲ ಸುಬ್ಬು, ನನಗೆ ನಿನ್ ಪ್ರೀತಿ ಮೇಲಿದ್ದ ನಂಬಿಕೆ ಸತ್ತು ಹೋಯ್ತು. ನಿನಗೆ ನನ್ನ ಮೇಲೆ ಯಾವ ಭಾವನೆಗಳು ಇಲ್ಲ, ನನ್ನ ಮೇಲೆ ಎಳ್ಳಷ್ಟು ಪ್ರೀತಿ ಇಲ್ಲ ಅಂತ ನನಗೆ ಗೊತ್ತಾಗೋಯ್ತು ಸುಬ್ಬು. ಅಲ್ಲ ಸುಬ್ಬು, ನಿನ್ ಮನ್ಸಲ್ಲಿ ಪ್ರೀತಿನೇ ಇಲ್ಲದೆ ನನಗೆ ತಾಳಿ ಕಟ್ಬಿಟ್ಯಾ? ಹಾಗಾದ್ರೆ ಈ ಮದ್ವೆಗೆ ಅರ್ಥನೇ ಇಲ್ವಲ್ಲ ಸುಬ್ಬು? ನಾನಂತೂ ನಿನಗ್ ಒಂದ್ ಮಾತು ಹೇಳ್ದೆ, ಇಡೀ ಪ್ರಪಂಚಕ್ಕೆ ನಾನಿನ್ನ ಮದ್ವೆ ಆಗಿದ್ದೀನಿ ಅಂತ ಸುಳ್ಳು ಹೇಳ್ಬಿಟ್ಟೆ. ಆ ಸುಳ್ಳಿಗೆ, ಆ ತಪ್ಪಿಗೆ ನಾನು ಪ್ರಾಯಶ್ಚಿತ್ತನ ಅನುಭವಿಸಿದ್ದೀನಿ. ನನ್ನ ಜೀವನದಲ್ಲಿ ಬಿರುಗಾಳಿನೇ ಎದ್ದಿತ್ತು. ಆದ್ರೆ ಆ ದೇವ್ರ ದಯೆಯಿಂದ ಎಲ್ರ ಮುಂದೆ ನೀನೇ ನನಗೆ ತಾಳಿ ಕಟ್ಟೆ. ಆದ್ರೆ ನಿನ್ ಮನ್ಸಲ್ಲಿ ನನಗೆ ಪ್ರೀತಿನೇ ಇಲ್ಲ ಅಂತ ಹೇಳಿ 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 ನನ್ನ ಹೃದಯನ ಕೊಂದು ಹಾಕ್ಬಿಟ್ಟೆ ಸುಬ್ಬು. ನೀನು ನನ್ನ ಮೇಲೆ ಪ್ರೀತಿನೇ ಇಲ್ಲದೆ ನನ್ನ ಜೊತೆ ಹೆಂಗೋ ಬದುಕ್ತೀಯಾ? ನಾನೇ ಹುಚ್ಚಿ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನ ಪ್ರೀತಿಸ್ಬಿಟ್ಟೆ. ನಾನು ಪ್ರೀತಿಸ್ಬಿಟ್ಟೆ ನಿನ್ನ. ಆದ್ರೆ ಈಗ ನನ್ನ ಮೇಲೆ ಪ್ರೀತಿನೇ ಇಲ್ಲದೆ ಇರೋ ಜೊತೆ ನಾನು ಹೆಂಗ್ ಜೀವನ ಮಾಡಲಿ? ಅಪ್ಪ ಹೇಳಿದ್ರು ಅಂತ ಒಂದೇ ಒಂದು ಕಾರಣಕ್ಕೆ ನೀನ್ ನನ್ನ ಜೊತೆ ಸಂಸಾರ ಮಾಡ್ತೀಯ. ಹಾಗಾದ್ರೆ ಅದನ್ನ ಸಂಸಾರ ಅಂತ ಹೇಳಲ್ಲ ಸುಬ್ಬು, ಹೇಳಲ್ಲ. ತನ್ನ ಹುಡುಗ ತನ್ನ ಮೇಲಿರೋ ಪ್ರೀತಿನ ಇಡೀ ಜಗತ್ತಿಗೆ ಹೇಳ್ಬೇಕು ಅನ್ನೋ ಆಸೆ ಪ್ರತಿ ಹುಡುಗಿಗೂ ಇರುತ್ತೆ. ಆದ್ರೆ ನೀನು ನನ್ನ ಪ್ರೀತಿ ಬಗ್ಗೆ ಒಂದೇ ಒಂದು ಮಾತು ಆಡ್ಲಿಲ್ವಲ್ಲ ಸುಬ್ಬು? ಅಪ್ಪನ ಬಗ್ಗೆ ಅಷ್ಟೊಂದು ಮಾತಾಡ್ದೆ ಎಲ್ರೂ ಮುಂದೆ.